ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನೀವು ನೋಡ್ತಿದ್ದೀರಾ SMK ಆಲ್ ಇನ್ ಒನ್ ಕನ್ನಡ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಯತೀಶ್. ಸೊ ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡೋಕ್ಕೆ ಬಂದಿರೋದು, ನನ್ನ ಲಾಸ್ಟ್ ವಿಡಿಯೋದಲ್ಲಿ ಒಂದು 5.1 ಓಮ್ ಥಿಯೇಟರ್ ಆಂಪ್ಲಿಫೈಯರ್ ಹಾಗೂ ಸ್ಪೀಕರ್ನ ಬಗ್ಗೆ ಡೀಟೇಲ್ ಆಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಇವತ್ತು ಆ ಒಂದು ಸೆಟ್ನ ಒಂದು ಕಸ್ಟಮರ್ ಮನೆಗೆ ಇನ್ಸ್ಟಾಲ್ ಮಾಡಿ ಇಲ್ಲಿ ಒಂದು ಸೌಂಡ್ ಟೆಸ್ಟ್ನ ಡೆಮೋನ ನಿಮಗೆ ತೋರ್ಸೋಕ್ಕೆ ಬಂದಿದ್ದೀನಿ. ಸೊ ಈಗ ತಾನೇ ನೀವು ಮನೆನ ನೋಡಿರ್ಬೋದು. ಈ ಮನೆ ಒಂದು ತೊಟ್ಟಿ ಮನೆ ಅಂತ ಕರಿತೀವಿ. ಸೊ ಅದು ಕೈ ಅಂಚಿನ ಮನೆ ಅಂತಲೂ ಕರಿಬೋದು. ಸೊ ಈ ರೀತಿ ಮನೆ ನಿಮಗೆ ಹಳ್ಳಿ ಸೈಡಲ್ಲಿ ಸಿಗುತ್ತೆ. ಆ್ಯಂಡ್ ಇದು ಯಾವುದೇ ತಾರಸಿ ಮನೆ ಅಥವಾ ಮೋಲ್ಡೆಡ್ ಮನೆಯೂ ಅಲ್ಲ. ಬಟ್ ಆದ್ರೂ ಕೂಡ ಈ ಒಂದು ಮನೆಯಲ್ಲಿ ಇನ್ಸ್ಟಾಲ್ ಮಾಡಿದ್ಮೇಲೆ ಯಾವ ರೀತಿ ಸೌಂಡ್ ಎಫೆಕ್ಟ್ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಈ ಒಂದು ಆಂಪ್ಲಿಫೈರ್ನ ಸೌಂಡ್ ಎಫೆಕ್ಟ್ ಕ್ಲಿಯರ್ ಆಗಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ನಾನು ಇವತ್ತು ಇಲ್ಲಿ ಸೌಂಡ್ ಟೆಸ್ಟಿಗೆ ಯೂಸ್ ಮಾಡ್ತಿರೋಂಥ ಚಾನಲ್ ಬಂದು ಕಲರ್ಸ್ HD ಚಾನಲ್. ಸೊ ಈ ಚಾನಲಲ್ಲಿ ಅಡ್ವಾಂಟೇಜ್ ಏನಂದರೆ, ಈ ಚಾನಲಲ್ಲಿ ಬರುವಂಥ ಅಡ್ವರ್ಟೈಸ್ ಆಗಿರ್ಬೋದು ಅಥವಾ ಸೀರಿಯಲ್ ಆಗಿರ್ಬೋದು ಒಳ್ಳೆ DTS ಎಫೆಕ್ಟಲ್ಲಿ ಬರುತ್ತೆ. ಸೊ ಅದು ಚಾನಲ್ನ ಒಂದು ಕಾನ್ಫಿಗರೇಷನ್ ಆ ರೀತಿ ಇದೆ. ಸೊ ಅದಕ್ಕೆ ಇವತ್ತು ನಾನು ಆ ಚಾನಲ್ನ ಯೂಸ್ ಮಾಡಿದ್ದೀನಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಕಂಪ್ಲೀಟ್ ಸೌಂಡ್ ಡೀಟೇಲ್ಸ್ ಆಗಿ ಸಿಗುತ್ತೆ ಈ ಒಂದು ಆಂಪ್ಲಿಫೈರ್ನ. ಲಾಸ್ಟ್ ವಿಡಿಯೋದಲ್ಲಿ ನಾನು ಜಸ್ಟ್ ಡೀಟೇಲ್ನ ಎಕ್ಸ್ಪ್ಲೈನ್ ಮಾಡಿದ್ದೆ, ಬಟ್ ಯಾವುದೇ ರೀತಿ ಸೌಂಡ್ ಟೆಸ್ಟ್ನ ಅಲ್ಲಿ ನಿಮಗೆ ಪ್ಲೇ ಮಾಡಿರಲಿಲ್ಲ. ಬಟ್ ಇಲ್ಲಿ ನಾನು ಕಂಪ್ಲೀಟ್ ಆ ಟಿವಿಲಿ DTS ಎಫೆಕ್ಟ್ ಹಾಗೆ ಒಂದು ಬ್ಲೂಟೂತ್ನ ಕನೆಕ್ಟಿವಿಟಿ ಸಾಂಗ್ನ ಪ್ಲೇ ಮಾಡಿ ಅಲ್ಲೂ ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಯಾವ ರೀತಿ ಅಂತ. ಸೊ ನೀವು ಇಲ್ಲಿ ಪೂರ್ತಿ ಸೌಂಡ್ ಟೆಸ್ಟ್ನ ನೀವು ನೋಡ್ಬೋದು. ಆ್ಯಂಡ್ ಹಾಗೆ ಈ ಒಂದು ಆಂಪ್ಲಿಫೈರ್ನ ಇನ್ಸ್ಟಾಲ್ ಮಾಡ್ಕೊಂಡಿರುವಂತಹ ಕಸ್ಟಮರ್ ಫೀಡ್ಬ್ಯಾಕ್ ಕೂಡ ಈ ವಿಡಿಯೋ ಕೊನೆಯಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ನೋಡಿ, ಹಾಗೆ ನಿಮ್ಮ ಒಂದು ಕಮೆಂಟ್ ಹಾಗೂ ನಿಮ್ಮ ಒಂದು ಫೀಡ್ಬ್ಯಾಕ್ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಕೇಳ್ತಾ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಬನ್ನಿ ವಿಡಿಯೋಗೆ ಹೋಗೋಣ. ಜೈ ಆಂಜನೇಯ. Special partners, Kannada. ಪಾಕಿಸ್ತಾನ ನಮ್ಮ ತಾಯ್ನಾಡು ಆಗ್ತದ ಸಾರಥ ಮಾತೆಗೆ ನಿನ್ ಸೇವೆ ಬೇಕಾಗಿದೆ. ಸ್ವಸ್ತಿ ಇಂದು ಸಂಜೆ 4 ಗಂಟೆಗೆ ನಿಮ್ಮ ಉದ್ಯಾನ ಮೂವೀಸ್ನಲ್ಲಿ. ಡಿಸ್ಟರ್ಬ್ ಮಾಡ್ತಿದ್ದಾರೆ, ಇದು ತುಂಬಾನೇ ಅತಿ ಆಯ್ತು. ಯು ಟಚ್ ಮೀ, ಐ ಪೋಕ್ ಯು. ಯು ಪೋಕ್ ಮೀ, ಐ ಸ್ಕ್ರಾಚ್ ಯು. ನಿತಿನ್ ಅಭಿನಯದ ಭೀಷ್ಮ ಇಂದು ಮಧ್ಯಾಹ್ನ 2:30ಕ್ಕೆ ನಿಮ್ಮ ಉದಯ ಟಿವಿಯಲ್ಲಿ. ಯಾರೋ ಎಲ್ಲ ನಿಮ್ಮ ಹುಡುಗಿನೇ ಕಾಣಿಸಲ್ಲ. ಓದಬೇಕು. I want to see it now. ಬಿಟ್ಟೋದ್ರೆ ಮನೆಗೆ ಬರೋದೇ ಗೊತ್ತಾಗಲ್ಲ ಅಂತದ್ರಲ್ಲಿ ಅಮೆರಿಕಾದಲ್ಲಿ ಬಿಟ್ಟೋದಿಲ್ಲ. ಜಸ್ಟ್ ವೇಟ್ ಅಂಡ್ ಸೀ. ಶರಣ್ ರಾಗಿಣಿ ಅಭಿನೇತ ಅಧ್ಯಕ್ಷ ಇನ್ ಅಮೆರಿಕಾ ನಾಳೆ ಬೆಳಿಗ್ಗೆ 9:30ಕ್ಕೆ ನಿಮ್ಮ ಉದಯ ಟಿವಿಯಲ್ಲಿ. ಯಾರು ಟಿವಿ ಮಾಡಿರೋ ಕೆಲಸ. ಆದಿ ಜೊತೆ ಕಂಟಿನ್ಯೂಸ್ ಟಚ್ಚಲ್ಲಿದ್ದು ಅವ್ರಿಗೆ ನೀಟಾಗಿ ಗೈಡ್ ಮಾಡಿದ್ದಾರೆ. ನಾನು ಅಂದ್ಕೊಂಡು ಜಾಗಕ್ಕೆ ಹೋಗೇ ಇಲ್ಲ, ಅವ್ರು ಡಿಸೈಡ್ ಮಾಡ್ಕೊಂಡಿರೋ ಜಾಗಕ್ಕೆ ಹೋಗಿದ್ದಾರೆ. ನಾನು ಹೇಳ್ತಿದ್ದೀನಲ್ಲ ಮಮ್ಮ, ಅಣ್ಣ ತಮ್ಮಂದಿರನ್ನ ಬೇರೆ ಮಾಡದೇ ಇದ್ರೆ ನಾನು ಬದುಕಲ್ಲ. ನನಗೆ ಮುಗಿಸೇ ಬಿಡ್ತಾ ಬಿಡು. ನಾನು ಉಳ್ಕೋಬೇಕು ಅಂದರೆ ಇವ್ರನ್ನ ಬೇರೆ ಮಾಡಲೇಬೇಕು.
ಜ್ಯೋತಯೇ ನಮಃ ಓಂ ಬ್ರಹ್ಮಜ್ಞೇ ನಮಃ ಓಂ ಬ್ರಹ್ಮ ಜಗಜ್ಯೋತಿರೂಪಾಯ ನಮಃ ಹೋಗುತ್ತದೆ ನಾಲ್ಕು ಶಾಸ್ತ್ರವನ್ನು ಕೂಡ ಮುಗಿಸ್ಬಿಡೋಣ. ಮೂರನೇ ತಾಳಿನ ಹೊರ ಕೈ ಹೋಗಿ ಕಟ್ಟೋಣ. ಸರಿ ಪುರೋಹಿತ್ರೆ, ತಾಳಿ ರೆಡಿ ಇದೆ. ಹೌದಾ? ಹಾಗಾದ್ರೆ ದಂಪತಿಗೆ ಕರ್ಬಿಡಿ, ಹೋಗ ಶುರು ಮಾಡೋಣ. ಸರಿ. ಆಗ್ಬೋದು. ಏನಮ್ಮ ಇಷ್ಟು ಬೇಗ ಎಲ್ಲರೂ ಕರೆಸಿ ಹೋಮ ಶುರು ಮಾಡ್ಕೊಬಿಟ್ಟಿದ್ಯಾ? ಮದ್ವೆನೇ ನೆನ್ನೆ ಆಯ್ತಲ್ವಾ? ಇದು ನಿಮ್ ದೊಡ್ಡಮ್ಮ ಇಷ್ಟಪಟ್ಟರೆ ಹೋಮ, ಚೌಡೇಶ್ವರಿ ಹೋಮ. ಇದು ಮಾಡೋದ್ರಿಂದ ಎಲ್ಲರಿಗೂ ಒಳ್ಳೇದೇ ಆಗುತ್ತೆ. ಇದೊಂದು ಕೆಲಸ ಮಾಡು, ನನ್ನ ರೂಮಲ್ಲಿ ಒಂದು ಶಲ್ಯ ಇದೆ, ಅದು ತಗೊಂಡು ಅರ್ಶನ ಕೊಡು. ಮತ್ತೆ ನಿಮ್ಮ ಅಜ್ಜಿನ ಅಣ್ಣನ ಇದನ್ನ ಬೇಕು ಸರಿ, ತುಂಬ ಕೆಲಸ ಇದೆ. It's not yet classified, but it can be aggressive if threatened. Dockyard, that'll be Specification, that'll be better. Now, if you'll excuse me, I'm afraid I'm going to have to ask you to... ಇನ್ನು ಮುಂದೆ ಅವರ ಸುಖ ದುಃಖ ಎಲ್ಲದಕ್ಕೂ ನಾನೇ ಜವಾಬ್ದಾರಿ. He seems to be highly motivated and trained. ಸಮಾಜನೇ ಮುಖ್ಯನಾ? ಹೌದು, ನಾ ಹೊರಟ ಮಾಡ್ತೀನಿ. ಜನಸಂದ್ರ ಗ್ರಾಮ ಸುರೇಶ್ ಅಂತ. ನಮ್ದು ಟಿವಿ ಸೌಂಡು ಸ್ವಲ್ಪ ದರ್ದರಂತಿತ್ತು, ಅದಕ್ಕಾಗಿ ನಾವು ಇದು ಹೋಮ್ ಥಿಯೇಟ್ರು ಮಾಡಿಸಿದ್ದು. ಅದರಿಂದ ಸೌಂಡ್ ಎಫೆಕ್ಟು ನಮ್ಮದು ಆದರೂ ನಾಟಿ ಇಂಚು ಮನೆ, ಇನ್ನೂ ಬಿಲ್ಡಿಂಗ್ ಆದರೂ ಇನ್ನೂ ಚೆನ್ನಾಗಿರುತ್ತೆ. ನಾಟಿ ಇಂಚು ಮನೆ ಆದರೂ ಇನ್ನೂ ಚೆನ್ನಾಗೈತೆ ಎಫೆಕ್ಟು. ಅದರಿಂದ ನಾವೇ ಮಾಡಿಸಿದ್ದು. ಈ ಥರ ಟಿವಿ ಸೌಂಡು ಚೆನ್ನಾಗಿ ಬರ್ತಿಲ್ಲ ಅಂದ್ಬಿಟ್ಟು ಹೋಮ್ ಥಿಯೇಟ್ರ್ ಮಾಡಿಸಿದ್ದೀವಿ. ಮುದಣ ಅಂತ ನಮ್ಮ ಮುದ್ದೂರ್ನವ್ರೆ ಇದೆ, ಚೆನ್ನಾಗಿ ಮಾಡಿದ್ದಾರೆ ಸೌಂಡ್ ಸಿಸ್ಟಮ್ಮು. ಬೇಕಾದರೆ ಆರ್ಡ್ರ್ ಕೊಡಿಬೇಕಾದ್ರೆ ಮಾಡಿಸಿ. ನಿಮ್ಗೆ ಈ ಚಾನಲ್ಗೂ ಕಂಪೇರ್ ಮಾಡಿದ್ರೆ ಹೆಂಗೈತೆ HD ಚಾನಲ್ಗೆ? HD ಚಾನಲಲ್ಲಿ ಎಫೆಕ್ಟ್ ಚೆನ್ನಾಗಿ ಸಖತ್ ಎಫೆಕ್ಟ್ಸ್, ಸರೌಂಡಿಂಗ್ ಎಫೆಕ್ಟ್ ತೋರಿಸುತ್ತೆ. HD ಚಾನಲಲ್ಲಿ ನಿಮ್ಗೆ ಈಗೆಲ್ಲ ಓಕೆನಾ? ಮೊದಲಕ್ಕೆ ನಮ್ಗೆ ಟಿವಿ ಸೌಂಡೇ ದರ ಅಂತ ಬರ್ತಿತ್ತು. ಅದರಿಂದ ಈಗ ಸೌಂಡ್ ಎಲ್ಲ ಸರೌಂಡಿಂಗ್ ಸೌಂಡ್ ಚೆನ್ನಾಗಿ ಬರುತ್ತೆ. ಅದರಿಂದ ನಮಗೆ ಓಕೆ ಆಗಿದೆ. ಥ್ಯಾಂಕ್ ಯು, ಥ್ಯಾಂಕ್ ಯು. ಮೌನ
ನೀ